सोलमेलु नमकुडला तुडु वार्तेलु यान डॉक्टर प्रिया हरीश कांग्रेस सरकार आडळित बत्तंडा मीनुगारिके बेतेने सचिवालय तापने मल्पुंडु देशगु रैतिर नंचिने मीनुगारेरना कोडिगेला उंडुंदु कांग्रेस पक्षद मित्तमट्टद नायके राहुल गांधी पंतेरु आर उच्चिल श्री महालक्ष्मी देवस्थानद हालडु गुरुवार मीनुगारेरडा पात्रकते नडपाद चर्चे मल्पेरु राज्य विधानसभा ऊटद प्रचार कांग्रेस पक्ष मित मटद नायक राहुल गांधी मीनगारे ऊटक पात्रकते नडपोन कार्यक्रम गुरुवार ओडिपू जिले कापुताल कुचिल श्री महालक्ष्मी देवस्थान हालड ना कांग्रेस सरकार आडित बंद मीनगारिके बेतने सचिवालय तापने मलपु देश रैतर नंचने मीनगारे को रैते कंडड़ बेले मलपे मीनगारे कड़ल बेले मलपे राहुल गांधी पंडीर केरलडु मीनुगारिके पोयिन अनुभव पट्टोन राहुल गांधी जीवने मुडिपाद दीदु कडलडु केलस मल्पुवारु निक्लेन कष्ट तेरिदुल्ले यान निक्लेन कुटुंब सदस्य आयरे बैदे इंक्लेन सरकार निक्लेगु कास्त बल कोरियर उंटुंदु पंडिरो इपुर्तुरु राहुल गांधीर पात्रलेन विधान परिषत् एदुर्पक्षद नायके बीके हरिप्रसाद कन्नडगु तजुर्मे मतुंदित्तिरु करोड़ों रूपए देकर एमएलएस को खरीद कर लोकतंत्र को नष्ट करके ये सरकार बनाई गई। बीजेपी के एमएलए ने कहा, हमने नहीं, बीजेपी के एमएलए ने कहा कि सीएम का पोस्ट 2500 करोड़ में खरीदा जा सकता है। कॉन्ट्रैक्टर एसोसिएशन ने प्रधानमंत्री को चिट्ठी लिखी और कहा कि 40% कमीशन कर्नाटक की सरकार लेती है। दिंगलेश्वर स्वामी कहते हैं कि मुझे डिस्काउंट दिया, कहते हैं कि मैं धार्मिक आदमी हूं इसलिए मुझसे 40% कमीशन नहीं लिया, मुझसे सिर्फ 30% लिया। हमने नहीं, बीजेपी के एमएलए ने कहा कि सीएम का पोस्ट 2500 करोड़ में खरीदा जा सकता है, कि जब हमारी सरकार आएगी जो कुछ ही दिनों में होने वाला है, हम कर्नाटक के गरीब लोगों से 4 वायदे करने चाहते हैं। हम 6 महीने में 1 साल में पूरा नहीं करेंगे, ये वायदा हम पहले दिन पहली कैबिनेट मीटिंग में पूरे करेंगे। तो मैं आपको आज बताना चाहता हूं ये वायदे क्या हैं। महंगाई की सबसे बड़ी चोट हमारी माताएं और बहनों को लगती है। मीनुगारीर कुल दिन कैतड़े पोदु राहुल गांधी अक्लिन प्रश्न लेके जवाब कुर्दु करावली बंदर लेना ड्रेसिंग बगेट पिंदुनवे इंग्लैंड पक्ष अधिकार बत्तंडा मीनुगारीर मात्र समस्या लेनु मुख्यमंत्री लेना उट्टुकु चर्चा मलतुद निर्धार दितुन पंडिना आर सी एम्बुलेंस बगेट के प्रश्न उदाये कोस्ट गार्ड इज्जांद केंडिरो पक्ष राहुल गांधी मींद कलाकृति को तमन मर्याद मलतेरो कापु विधानसभा क्षेत्र अभ्यर्थी विनय कुमार सुरके ओडिपो क्षेत्र अभ्यर्थी प्रसाद राव कंचन पक्ष हिरीय नायक डॉक्टर वीरप्प मोयिली के प्रताप चंद्र शेट्टि वेणुगोपाल पाल्गोंडिरु कार गुद्दुदु बैक दार ओरी जीव कड़े वंदु ओट्टिगी तिनरेगु जोर्द पिट्टायन बेजारद संगति बंटवाळ तालूकु वग्गद बांबिलडु नडेतिदंड तीर्नार अम्टाडिद संदीप लोबो वंदु गुर्तमल्तिदंड आकाश पंपनरेगु आस्पत्रेगु सेरसादंड कार गुद्दुदु बैक दार ओरी जीव कड़े वंदु ओट्टिगी तिनरेगु जोर्द पिट्टायन संगति पुंजरकट्टे पोलीस स्टेशन सुत्तुडु नडेतिदंड वग्ग कैतल्द बांबिलडु ई अवगड नडेतिदंड अम्टाडिद संदीप लोबो पंपनार तीर्देरो अरेगु 35 वर्ष प्राय आदित्तुंडो अरेन उट्टुकु केलस मल्पुन निरकरित आकाश पंपनारेगु जोर्द पिट्टाद कुड्डद एजे आस्पत्रेद आईसीयुगु पाडुतुंडो इर्वेर्ला वेल्डिंग केलस मल्पुन कुल आदित्तुदु बीसी रोडुर्दु पुंजल कट्टेदंचि बैक अडुपु वंदित्तेरो एदिरुर्दु ओवरटेक मल्तुंदु भारी रबसुडु बत्तिन कारु एडुत्तुंडो जोराद पिट्टायन संदीप लोबेरेनु आस्पत्रेगु कोनोंदुप्पुनग जीव पोतुंडो आकाशन आस्पत्रेगु सेरसादु पुंजलकट्टे पोलीस स्टेशन केस पाडिदेरो उल्लाल सोमेश्वर कडल बरित रुद्र पादिडु कार उंतुदु बूट्स मोबाइल पर्स दीदु तोजंदे आदित्यन कार डीलर वसंत अमीन पंपनारन पुन उच्चिल कडल बरित तोजिदु उल्लाल सोमेश्वर कडल बरित रुद्र पादिडु कार उंतुदु बूट्स मोबाइल पर्स दीदु तोजंदे आदित्यन कार डीलर वसंत अमीन पंपनारन पुन उच्चिल कडल बरित तोजिदु उल्लाल धर्मनगर 49 वर्ष प्रायद वसंत अमीन बुधार मध्यान सोमेश्वर रुद्र पादिदल्प तोजंदे आदित्यरु इबगिट उल्लाल पोलिस स्टेशन केस पाडितिदु ऊरद मीनुगारीर बुक्का नींद नबिर सेरिदु कडलडु नाडुन कार्य नडपादिरु
ಗುರುವಾರ ಮಧ್ಯ ನಡೆದು ಬೊಕ್ಕ ಉಚ್ಚಿಲ ಕಡಲ ಬರಿಕ ತಿರ್ಗಿರ ಬೈದಿನ ಜೋಡಿ ನೀರಡು ಗೊಬ್ಬೊಂದು ಪುನಗ ಜವಣನ ಕಾರುಗು ಪುಣ ತಾಗದಂಡು ಜವಣೆ ಪೋಡಿದು ಬೊಬ್ಬೆ ಪಾಡ್ನಗ ಉಲಿತಿನ ದುಂಬುದ ಸೈನಿಕರು ಜಗನ್ನಾಥ ಕೋಟೆ ಕಾರ್ ನೀರಿಗೆ ಜತದು ಪುಣ ಮಿತ್ತು ಹೋಯ್ತದೆರು ಉಳ್ಳಾಲ ಬಸ್ತಿ ಪಡ್ಪು ಮೂಲದ ವಸಂತ ಮೀನ್ ತಿಂಗೋಲುಡ್ದು ತುಂಬು ಉಳ್ಳಾಲ ಧರ್ಮನಗರುಡು ಉಂಜಿ ಮಾಳಿಗೆದ ಪುರುಳುದ ಇಲ್ಲು ಕಟ್ಟಾದಿತ್ತೆರು ಕಾಸ್ತ ವಿಷುಡು ವಸಂತ ಮೀನಗ ದಾಲ ಸಮಸ್ಯೆ ಜಾಂಡಂದು ಎನ್ನದುಂಡು ವಸಂತ ಮೀನ್ ಬಿಕ್ಕನ ಕಟ್ಟೆ ಜ್ಯೇಷ್ಠ ಗೀಟ್ ಕೈತಲು ಪಾಲ್ದಾರಿಕೆಡು ಕಾರ್ ಡೀಲಿಂಗ್ ಆಫೀಸ್ ಮಲ್ತೊಂದಿರು ಕರಿನಾ ನಾಲ್ಕು ದಿನೋಡ್ದು ವಸಂತ ಮೀನಿಗೂ ಜೋರು ಬಂಜಿಬೇನೆ ಎಂದು ದೋಸ್ತಿರಡ ಪನ್ನೊಂದಿತ್ತಿರುಗೆ ಉಳ್ಳಾಲ ಪೊಲೀಸರು ಮರಣೋತ್ತರ ಪರೀಕ್ಷೆಗೂ ಪುನಃ ಸಾಗಾದಿರು ಪೊಡಿದಿನೀತ ಮುಖಮಗಲ್ಜಿ ಆ ಮಕ್ಕಳಿನ ವಸಂತ ಮೀನ್ ಅಗತ್ತದಿರು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಏಪ್ರಿಲ್ 21 ಶನಿವಾರ ಕುಡ್ಲಡು ಗಡ್ಡದ ರೋಡ್ ಶೋ ನಡಪಾವಿರು ಬಯ್ಯ 4:30 ಕುಡ್ಲದ ಪುರಭವನ ಕೈತಲಡ್ದು ಶುರುವಾಪುನ ರೋಡ್ ಶೋ ಕ್ಲಾಕ್ ಟವರ್ ಹಂಪನ್ಕಟ್ಟೆ ಕೆಎಸ್ ರಾವ್ ಮಾರ್ಗ ರಾಮ್ ಭವನ ಕಾಂಪ್ಲೆಕ್ಸ್ ಕೈತಲು ಮುಗಿತಲಾಪುನೊಂದು ಬಿಜೆಪಿ ಅಭ್ಯರ್ಥಿ ಶಾಸಕಿರು ವೇದವ್ಯಾಸ್ ಕಾಮತ್ ಪಂತಿರು ಏಪ್ರಿಲ್ 21 ಶನಿವಾರ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಕುಡ್ಲಕ್ ಬರ್ಪುನ ಬೊಕ್ಕ ಓಟದ ಪ್ರಚಾರಡು ಪಾಲ್ದಿತ್ತನ್ನು ಬಗ್ಗೆ ಶುಕ್ರವಾರ ಕುಡ್ಲದ ಬಿಜೆಪಿ ಅಭ್ಯರ್ಥಿ ಶಾಸಕರು ವೇದವ್ಯಾಸ್ ಕಾಮತ್ ಸುದ್ದಿ ಮಾಧ್ಯಮಗಳಿಗೂ ವಿವರ ಕೊರಿಯರು ಅಮಿತ್ ಶಾ ಗಡ್ಡದ ರೋಡ್ ಶೋ ನಡಪರೆ ಉಂಡು ಶನಿವಾರ ಬಯ್ಯ 4:30 ಕುಡ್ಲದ ಪುರಭವನ ಕೈತಲಡ್ದು ಶುರುವಾಪುನ ರೋಡ್ ಶೋ ಕ್ಲಾಕ್ ಟವರ್ ಹಂಪನ್ಕಟ್ಟೆ ಕೆಎಸ್ ರಾವ್ ಮಾರ್ಗ ರಾಮ್ ಭವನ್ ಕಾಂಪ್ಲೆಕ್ಸ್ ಕೈತಲು ಮುಗಿತಲಾಪುನೊಂದು ಪಂಡಿರು ಕಾರ್ಯಕ್ರಮದ ಗೆಲ್ಮೆಗೂ ಸಾರಗಟ್ಟಲೆ ಕಾರ್ಯಕರ್ತರು ಓಟು ಪಾಡಿನಕ್ಕಲು ಪರಿವಾರ ಸಂಘಟನೆದಕ್ಕಲು ಒಂದಿಟ್ಟು ಪಾಲ್ದಿತ್ತನವಿರಂದು ಆರ್ಪಂಡೆರು ಶಾಸಕಿಯಾದ ತಾನು ಪೀರಾ ಜನಕ್ಕಲಿನ ಸೇವೆ ಮಲ್ಪರೆ ಈ ಅವಕಾಶವನ್ನು ಗಳಿಸಿನರೆಗಾದು ರೋಡ್ ಶೋ ಭರ್ಜರಿ ನಡಪಾಯರೆ ಕಾರ್ಯಕ್ರಮದ ಗೆಲ್ಮೆಗೂ ಮಾತಿನ ಸಹಕಾರ ಕೊರಡುಂದು ವೇದವ್ಯಾಸ ಕಾಮತ್ ಭಿನ್ನಾಯ್ತುಂಡೆರು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣದಲ್ಲಿ ಈ ದೇಶದ ರಾಜಕೀಯದಲ್ಲಿ ಚಾಣಕ್ಯ ಅಂತ ಹೇಳುವಂಥ ಕರೆಸಿಕೊಳ್ಳುವಂತಹ ಭಾರತದ ಗೃಹ ಸಚಿವರಾಗಿರುವಂಥ ಅಮಿತ್ ಶಾಜಿಯವರ ಬೃಹತ್ ಬಹಳ ಅದ್ಧೂರಿಯಾದಂಥ ರೋಡ್ ಶೋ ಕಾರ್ಯಕ್ರಮವನ್ನು ನಡೆಯಲಿಕ್ಕಿದೆ. ಇದೇ ಬರುವ ಏಪ್ರಿಲ್ 29 ಶನಿವಾರ ಸಾಯಂಕಾಲ 4:30 ಮಂಗಳೂರಿನ ಪುರಭವನದ ಬಳಿಯಿಂದ ಕ್ಲಾಕ್ ಟವರ್ ಆಗಿ ಹಂಪನಕಟ್ಟೆ ವೃತ್ತವಾಗಿ ಕೇಸರಾವ್ ರೋಡಾಗಿ ಮಂಜೇಶ್ವರ ಗೋವಿಂದ ಪೈ ವೃತ್ತದ ರಾಮ್ ಭವನ್ ಕಾಂಪ್ಲೆಕ್ಸ್ ತನಕ ಬಂದು ಈ ಬೃಹತ್ ರೋಡ್ ಶೋ ಸಮಾಪನಗೊಳ್ಳಲಿದೆ. ಭಾರತೀಯ ಜನತಾ ಪಾರ್ಟಿಯ ಸಹಸ್ರಾರು ಸಹಸ್ರಾರು ಸಂಖ್ಯೆಯ ಕಾರ್ಯಕರ್ತರು, ಅದು ಮಾತ್ರವಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಕ್ಲಬ್ ಮತ್ತು ಇನ್ನಿತರ ಅನನ್ಯ ಜವಾಬ್ದಾರಿಯಲ್ಲಿರುವಂಥ ಎಲ್ಲ ಸಂಘಟನೆಗಳು, ಅದು ಮಾತ್ರವಲ್ಲ ದೈವಸ್ಥಾನ ದೇವಸ್ಥಾನದ ಪ್ರಮುಖರು, ಆಡಳಿತ ಮಂಡಳಿ ಸದಸ್ಯರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕಿದೆ. ನಾನು ಶಾಸಕನಾಗಿ ಪುನರಪಿ ಮಂಗಳೂರಿನ ಜನರ ಸೇವೆಯನ್ನು ಮಾಡಿಕೊಳ್ಳಲು ನನ್ನನ್ನು ಗೆಲ್ಲಿಸ್ಕೊಡ್ಬೇಕು, ಭಾರತೀಯ ಜನತಾ ಪಾರ್ಟಿಯನ್ನು ಮಂಗಳೂರು ನಗರ ದಕ್ಷಿಣದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ ಈ ರೋಡ್ ಶೋವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತೇಳೋದನ್ನು ನಾನು ಮಂಗಳೂರಿನ ಎಲ್ಲ ಸಮಾಜ ಬಾಂಧವರ ಹತ್ರ, ಎಲ್ಲ ಮತದಾರ ಬಾಂಧವರ ಹತ್ರ, ನಿವಾಸಿಗಳ ಹತ್ರ ಕೈ ಜೋಡಿಸಿ ಶಿರವಾಗಿ ಕೇಳ್ಕೊಳ್ತಾ ಕರ್ನಾಟಕಡು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೂ ಬತ್ತಂಡ ಸರ್ಕಾರಿ ಬಸ್ ಲೇಡ್ ಪೊಂಜೋಲೆಗೆ ಧರ್ಮಗು ಪೋಪುನ ಬರ್ಪನ ವ್ಯವಸ್ಥೆ ಒದಕಾವುಂಡು ದು ಕಾಂಗ್ರೆಸ್ ಪಕ್ಷದ ಇನ್ನೇ ಗ್ಯಾರಂಟಿ ಎಂದು ಕಾಂಗ್ರೆಸ್ ಪಕ್ಷದ ಮಿತ ಮಟ್ಟದ ನಾಯಕಿ ರಾಹುಲ್ ಗಾಂಧಿ ಘೋಷಣೆ ಮಂತದೇರು ಉಡ್ಲದ ಅಡ್ಯಾರ್ ಮೈದಾನಡು ಗುರುವಾರ ಕಾಂಗ್ರೆಸ್ ಪಕ್ಷದ ಮಲ್ಲಸಭೆಟ್ಟು ಪಾಲ್ದಿತ್ತೊಂದು ಆರೋಪ ತಿರಿಯರು ಕರ್ನಾಟಕ ರಾಜ್ಯ ವಿಧಾನಸಭಾ ಓಟದ ಪ್ರಚಾರ ಬಾರಿ ಜೋರುಡು ನಡೆತೊಂದಿತ್ತು ಗುರುವಾರ ಬಯ್ಯಗ ಕುಡ್ಲಾ ಅಡ್ಯಾರ್ದ ಸಹ್ಯಾದ್ರಿ ಕಾಲೇಜ್ದ ಎದುರು ಮೈದಾನಡು ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಭೆ ನಡೆತಂಡ ಪಕ್ಷದ ಮಿತ್ತಮಟ್ಟದ ನಾಯಕಿ ರಾಹುಲ್ ಗಾಂಧಿ ಸಭೆಟ್ಟು ಪಾತಿರ್ದು ಕರ್ನಾಟಕಡು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬತ್ತಂಡ ಸರ್ಕಾರಿ ಬಸ್ ಲೇಡ್ ಪೊಂಜೋಲಿಗೆ ಧರ್ಮಗ ಪೋಪನ ಬರ್ಪನ ವ್ಯವಸ್ಥೆ ಒದಗಾಂಡು ಒಂದು ಕಾಂಗ್ರೆಸ್ ಪಕ್ಷದ ಐನ್ಯ ಗ್ಯಾರಂಟಿ ಎಂದು ಘೋಷಣೆ ಮಲ್ತಿರು ಕಾಂಗ್ರೆಸ್ ಪಕ್ಷ ಪೊಂಜೋಲಿನ ಗಟ್ಟಿಮುಟ್ಟು ಮಲ್ಪನೆಗೆ ತಯಾರಾದುಂಡು ಕಾಂಗ್ರೆಸ್ ಗ್ಯಾರಂಟಿ ನಂಬರ ಐನ್ ರಾಜ್ಯದ ಮಾತಾ ಪೊಂಜೋಲೆಗೆ ಸರ್ಕಾರಿ ಬಸ್ ಲೀಡ್ ಧರ್ಮದ ಪ್ರಯಾಣ ಮಲ್ಪನ ಭರವಸೆ ಕೊರ್ಪುಂಡು ಪೊಂಜೆ ನೌಕಲು ಸ್ವಂತ ಕಾರಡು ಅಂತದು ಗಟ್ಟಿದ ಭವಿಷ್ಯ ಕಟ್ಟನವನು ಈ ಯೋಜನೆ ಮಲ್ಲ ಪಾಲುದೆತನರೆ ಉಂಡು ಎಂದು ಪಂಡಿರು ಕಾಂಗ್ರೆಸ್ ಅಧಿಕಾರಕ್ಕೆ ಬತ್ತಂಡ ಸುರುತ ಸಂಪುಟ ಸಭೆಟೆ ಮಾತಾ ಐನು ಗ್ಯಾರಂಟಿಲಿನ ಭರವಸೆಲಿನ ನಡಪಾದ ಕೊರ್ಪಾಂದು ರಾಹುಲ್ ಗಾಂಧಿ ಪಂಡಿರು
ರಾಜ್ಯದು ಭ್ರಷ್ಟಾಚಾರ ನಡಪಾದು ಶಾಸಕರೇನ ಕಾಸಗದೆ ತಂದು ಬಿಜೆಪಿ ಸರ್ಕಾರ ಕಟ್ಟದಂಡು ಭ್ರಷ್ಟಾಚಾರಡೆ ಅಧಿಕಾರ ಪಡೆಯಿನ ಬಿಜೆಪಿ ಮಾತಾ ಕ್ಷೇತ್ರೋಡ್ಲ ನಲ್ಪ ಶೇಕಡ ಕಮಿಷನ್ ದೆತ್ತಂದುಂಡು ಅವು ಕರ್ನಾಟಕದ ಜನಕ್ಲಿನ ಕಾಸು ಎಂಕ್ಲು ಅಧಿಕಾರಕ್ಕೆ ಬತ್ತಂಡ ಜನಕ್ಲಿಗಾಕ್ಲಿನ ಕಾಸು ಹಕ್ಕಲಿನ ಕೊರ್ಪಾನ್ ಪಂಡಿರು ಸಬಿಟ್ಟು ಕೆಪಿಸಿಸಿ ಗುರುಕಾರ್ಯರು ಜಿಲ್ಲಾ ಕಾಂಗ್ರೆಸ್ ಗುರುಕಾರ್ಯರು ಹರೀಶ್ ಕುಮಾರ್ ಉಳ್ಳಾಲ ಕ್ಷೇತ್ರದ ಅಭ್ಯರ್ಥಿ ಯುಟಿ ಖಾದರ್ ವಿಧಾನ ಪರಿಷತ್ ಎದುರುಪಕ್ಷದ ನಾಯಕ ಬಿಕೆ ಹರಿಪ್ರಸಾದ್ ವಿಧಾನ ಪರಿಷತ್ ಸದಸ್ಯರು ಡಾಕ್ಟರ್ ಮಂಜುನಾಥ ಭಂಡಾರಿ ದುಮ್ಮದ ಮುಖ್ಯಮಂತ್ರಿ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ದುಮ್ಮದ ಮಂತ್ರಿ ಅಭಯ ಚಂದ್ರ ಜೈನ್ ಎಐಸಿಸಿ ಮಾಹಿತಿದಾರರ ಕೆಸಿ ವೇಣುಗೋಪಾಲ್ ಚರಣ್ ಸಿಂಗ್ ಸಪ್ತಾ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರೋಜಿ ಎಂ ಜಾನ್ ಕುಡ್ಲಾ ಕ್ಷೇತ್ರದ ಅಭ್ಯರ್ಥಿ ಜೆಆರ್ ಲೋಬೋ ದುಮ್ಮದ ಶಾಸಕಿ ಶಕುಂತಲಾ ಶೆಟ್ಟಿ ದುಮ್ಮದ ವಿಧಾನ ಪರಿಷತ್ ಸದಸ್ಯ ರೈವನ್ ಡಿಸೋಜಾ ದುಮ್ಮದ ರಾಜ್ಯಸಭಾ ಸದಸ್ಯ ರಬಿ ಇಬ್ರಾಹಿಂ ಪಾಲ್ದೆತ್ತೊಂಡಿರು ಮೋದಿಜಿ ಆಪ್ನೆ ಕಹಾ ಥಾ कि चार वायदे पूरे नहीं होंगे मोदी जी और निवेदनरी ये नालक को भरोसे पूर्ण आगो दिलान थेड़ी मैं थोड़ी और बात जोड़ देता हूं ना मतों ने विचार गलत नादर जते सिरस्ते नहीं हम चार वायदे नहीं पहले दिन हम पांच वायदे पूरे करेंगे नालक को भरोसे गड़ल्ला नालक को भरोसे गड़ल्ला बदलने दिशा ऐदु भरोसे गड़ल्ला ना वन और चार वायदों में हम एक और वायदा जोड़ेंगे किसके लिए महिलाओं के लिए ये नालक भरोसे जो मतलब महत्वपूर्ण भरोसे राज्य महिला मोदी जी अच्छी तरह सुनिए नरेंद्र मोदी कांग्रेस की सरकार बनते ही पहले दिन पांचवा वायदा कर्नाटक की सब महिलाएं पब्लिक ट्रांसपोर्ट में बसेस में मुफ्त में जाएंगी बदलने नरेंद्र मोदी और किनिगत के बदलने दिशा एल्ला महिलाओं सरकारी बस गली उचितवागी प्रवास ಮಾಡತಕ್ಕಂತದು ಅಂತಾರಾಷ್ಟ್ರೀಯ ಮಟ್ಟೋಡು ಪುದರ್ಪಡಿನ ಸಿನಿಮಾ ನಟ ಎಂಬ ನಿರ್ದೇಶಕ ರಿಷಭ್ ಶೆಟ್ಟಿ ಬಂಟ್ವಾಳ ಕೈತಲ್ದ ಮುತ್ತೂರು ನಟ್ಟಿಲ್ಲು ಪಂಜುರ್ಲಿ ದೈವದ ನೇಮುಡು ಪಾಲ್ದೆ ತಂದು ಮೂಲ್ಯದೆ ತೊಂಡೆರು ಕಾಂತಾರ ರಡ್ಡನೆ ಸಿನಿಮಾ ತಯಾರು ಮಲ್ಪನ ಉದ್ದೇಶಡು ನೇಮಗು ಬೈದೆರೆಂದು ಅಂದಾಜಿ ಮಲ್ತದಂಡು ಅಂತಾರಾಷ್ಟ್ರೀಯ ಮಟ್ಟಡು ಪುದರ್ಪಡಿನ ಸಿನಿಮಾ ನಟ ಎಂಬ ನಿರ್ದೇಶಕ ರಿಷಭ್ ಶೆಟ್ಟಿ ಬಂಟ್ವಾಳ ಕೈತಲ್ದ ಮುತ್ತೂರು ನಟ್ಟಿಲ್ಲು ಪಂಜುರ್ಲಿ ದೈವದ ನೇಮುಡು ಪಾಲ್ದೆ ತಂದು ಮೂಲ್ಯದೆ ತೊಂಡೆರು ಕಾಂತಾರ ಸಿನಿಮಾದ್ದು ಲೋಕುಡಿ ಪುಗಾರ್ತಿ ಪಡೆಯಿನ ಜವಳಿ ನಿರ್ದೇಶಕಿ ನಟಿ ಆದಪ್ಪನ ರಿಷಭ್ ಶೆಟ್ಟಿ ನನ್ನದ ಮುಖ್ಯ ಸಿನಿಮಾ ಉಂಜೇತ ಪ್ರೊಡಕ್ಷನ್ ಬಗಿಟ್ಟು ದೈವಡ ಕೆನರೆಗಾದು ಮುತ್ತೂರು ನಟ್ಟಿಲ್ಗು ಬೈದಿರು ಕಾಂತಾರ ರಡ್ಡನೆ ಸಿನಿಮಾ ಮಲ್ಪನ ಉದ್ದೇಶಡು ಪಂಜುರ್ಲಿ ದೈವದ ನೇಮಡು ಕೇನುನ ಉದ್ದೇಶಡು ಆರು ಬೈದಿರಿಗೆ ಬಂಟ್ವಾಳ ಬಿಜೆಪಿ ಅಭ್ಯರ್ಥಿ ರಾಜೇಶ್ ನಾಯಕ್ ಕುಡ್ಲಾ ಉತ್ತರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಭರತ್ ಶೆಟ್ಟಿ ಸುಬ್ರಾಯ ಮಾರ್ಲಾ ಕೃಷ್ಣರಾಜ ಮಾರ್ಲಾ ಪವನ್ ಕುಮಾರ್ ಶೆಟ್ಟಿ ರಿತೇಶ್ ಮಾರ್ಲಾ ಈ ಪುತ್ರರು ಒಟ್ಟಿಗಿತ್ತಿರು ಪ್ರಚಾರಕ್ಕೂ ಬತ್ತಿನ ಕಾಂಗ್ರೆಸ್ ಪಕ್ಷದ ಮಿತ್ತಮಟ್ಟದ ನಾಯಕಿ ರಾಹುಲ್ ಗಾಂಧಿ ಗುರುವಾರ ರಾತ್ರಿ ಕುಡ್ಲಾ ಲಾಲ್ಬಾಗ್ದ ಪಬ್ಬಾಸ್ ಐಸ್ಕ್ರೀಂ ಪಾರ್ಲರ್ಗೆ ಭಾರಿ ಭದ್ರತೆ ದೊಟ್ಟುಗು ಪಕ್ಷದ ನಾಯಕಿರನ ಒಟ್ಟಗು ಪೋದು ಅರೆಗಿಷ್ಟವಾಯಿನ ಐಸ್ಕ್ರೀಂದ ರುಚಿ ತುಯ್ಯರು ಓಟದ ಪ್ರಚಾರಕ್ಕೂ ಬತ್ತಿನ ಕಾಂಗ್ರೆಸ್ ಪಕ್ಷದ ಮಿತ್ತಮಟ್ಟದ ನಾಯಕಿ ರಾಹುಲ್ ಗಾಂಧಿ ಗುರುವಾರ ರಾತ್ರಿ ಕುಡ್ಲದ ಪಬ್ಬಾಸ್ ಐಸ್ಕ್ರೀಂ ಪಾರ್ಲರ್ಗೆ ಪೋತಿರು ಲಾಲ್ಬಾಗ್ದ ಪಬ್ಬಾಸ್ಗೆ ಭಾರಿ ಭದ್ರತೆ ದೊಟ್ಟುಗು ಕಾಂಗ್ರೆಸ್ ನಾಯಕಿರನ ಒಟ್ಟುಗು ಪೊಗ್ಗಿನ ರಾಹುಲ್ ಗಾಂಧಿ ಅರೆಗಿಷ್ಟವಾಯಿನ ಐಸ್ಕ್ರೀಂದ ರುಚಿ ತುಯ್ಯರು ಕೆಪಿಸಿಸಿ ಗುರುಕಾರ್ಯರು ಡಿಕೆ ಶಿವಕುಮಾರ್ ಕೆಸಿ ವೇಣುಗೋಪಾಲ್ ನಲ್ಪಾಡ್ ಪಕ್ಷದ ಜಿಲ್ಲಾ ಗುರುಕಾರ್ಯರು ಹರೀಶ್ ಕುಮಾರ್ ಒಟ್ಟಿಗಿತ್ತಿರು ರಾಹುಲ್ ಗಾಂಧಿನ ಒಟ್ಟುಗು ಸೆಲ್ಫಿ ಪಟ ದೆಪ್ಪರೆ ಮೊಬೈಲ್ ಪತ್ತೊಂದು ಪಾಕ ಜನ ಒಟ್ಟು ಸೇರಿದ್ದಿತ್ತಿರು ಜನಕ್ಲಿನ ಉಮೇದು ತೂದು ರಾಹುಲ್ ಗಾಂಧಿ ಸೆಲ್ಫಿಗೆ ಸಾಕಾರ ಕೊರಿಯರು सर राहुल सर राहुल सर हेलो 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 आपका सर ಕಡಬದ
कोंबार कई तलू करीन किलव दिन हुषार तिरकोंदिप्तिन काडाने बक्पुनी पन्पुन जागिडु जीव बुड़तुंडो आनेद परीक्षे मल्तिन इडेन तेरिदिन वैद्यर पन्पुनंच प्राय दंगुदिन समस्येलिडु नरलोंदित्तनंदु तेरिदु बैदनो ಕಡಬದ ಕೊಂಬಾರ್ ಕೈತಲು ಕರಿನ ಕೆಲವು ದಿನೊಡ್ದು ಹುಷಾರಿಜ್ಜಂದೆ ತಿರ್ಕೊಂದಿತ್ತಿನ ಕಾಡಾಣೆ ಬಗ್ಬುನಿ ಪನ್ಪುನ ಜಾಗಿಡು ಜೀವ ಬಿಡ್ತುಡು. ಗುರುವಾರ ಆನೆ ಬಾರಿ ನಿತ್ರಣ ಆಯ್ನಂಚ ಕೊಂಬಾರದ ಚೇರು ಕೈತಲು ಪಳ್ಳ ಒಂಜೆಟ್ಟು ತೋಜಿದಿತ್ತನು. ಕೆಲವು ದಿನ ದುಂಬು ಸುಬ್ರಹ್ಮಣ್ಯ ಕೈತಲು ಎರ್ಮಾಯಿಲ್ ಪನ್ಪುನ ಅವಳು ಮಾರ್ಗುಡೆ ನಡಪೆರೆ ಬಾರಿ ಕಷ್ಟದ ರೀತಿಡು ಕಾಡಾನೆ ಊರ್ದಕ್ಲಿಗೆ ತೋಜಿದಿತ್ತನು. ಈ ಬಗ್ಗೆ ಮಾಹಿತಿ ತಿಕ್ಕಿನ ಬಿರಿಕೆ ಕಾಡ ಅಧಿಕಾರಿಗಳ ಕೂಟ ಎಡೇನ ತಿರಿನ ವೈದ್ಯಾಧಿಕಾರಿಗಳನ್ನು ಸಂಪರ್ಕ ಮಾಡ್ತದೆ. ಆನೆದ ಆರೋಗ್ಯ ತೆರೆದಿತ್ತಂಡು. ಆನೆದ ಪರೀಕ್ಷೆ ಮಲ್ತಿನ ಎಡೇನ ತೆರೆದಿನ ವೈದ್ಯರ ಪಂಪುನಂಚ ಪ್ರಾಯ ದಂಗುದಿನ ಸಮಸ್ಯೆ ಹಿಡಿದು ನರಳೊಂದಿತ್ತನಂದು ತೆರೆದು ಬೈದಂಡು. ಆನೆ ತೀರ್ನ ಬಗ್ಗೆ ಕಾಡ ಅಧಿಕಾರಿಗಳು ಕೇಸ್ ಪಾಡಿದರು. ದುಬೈ ಕರಮಾದ ಶೇಖ್ ರಶೀದ್ ಆಡಿಟೋರಿಯಂ ವಿಶ್ವ ಪಟ್ಲ ಸಂಭ್ರಮ ಬೊಕ್ಕ ದುಬೈ ಯಕ್ಷೋತ್ಸವ ಜೂನ್ 19ಕ್ಕೆ ನಡೆಪರೆಯಿತದು. ಆಯ್ತ ಲೆಪ್ಪೋಲೆ ಬುಡುಗಡೆ ಲೇಸು ಹೋಟೆಲ್ ಫಾರ್ಚುನ್ ಪ್ಲಾಜಾದ ಬ್ಯಾಂಕೆಟ್ ಹಾಲ್ಡ್ ಸರ್ವೋತ್ತಮ ಶೆಟ್ಟಿ ಗುರ್ಕಾರ್ ಮೇಡ ನಡೆತಂಡು. ದುಬೈ ಕರಮಾದ ಶೇಖ್ ರಶೀದ್ ಆಡಿಟೋರಿಯಂ ವಿಶ್ವ ಪಟ್ಲ ಸಂಭ್ರಮ ಬೊಕ್ಕ ದುಬೈ ಯಕ್ಷೋತ್ಸವ ಜೂನ್ 19ಕ್ಕೆ ನಡೆಪರೆಯಿತದು. ಆಯ್ತ ಲೆಪ್ಪೋಲೆ ಬುಡುಗಡೆ ಲೇಸು ಹೋಟೆಲ್ ಫಾರ್ಚುನ್ ಪ್ಲಾಜಾದ ಬ್ಯಾಂಕೆಟ್ ಹಾಲ್ಡ್ ನಡೆತಂಡು. ಯಕ್ಷಗಾನ ಅಭ್ಯಾಸ ಕೇಂದ್ರದ ಸಂಚಾಲಕಿರು ದಿನೇಶ್ ಶೆಟ್ಟಿ ಎದ್ಕೊಂದು ವಿಶ್ವ ಪಟ್ಲ ಸಂಭ್ರಮ ಕಾರ್ಯಕ್ರಮದ ಮಾಹಿತಿ ಕೊರಿಯರು. ಬಿನ್ನೀರ್ನ ಒಟ್ಟು ಸೇರಿಗಿಡು ತುಡರ್ ಬೊಲ್ಪು ಪೊತ್ತಾದ ಕಾರ್ಯಕ್ರಮ ಉದಿಪನಾಡು. ಪಟ್ಲ ಫೌಂಡೇಶನ್ ದುಬೈ ಘಟಕದ ಗುರುಕಾರ್ಯರು ಸರ್ವೋತ್ತಮ ಶೆಟ್ಟಿ ಗುರುಕಾರ್ಮಿಡು. ವಿಶ್ವ ಪಟ್ಲ ಸಂಭ್ರಮ ದುಬೈ ಯಕ್ಷೋತ್ಸವದ ಲೆಪ್ಪೋಲೆ ಬುಡುಗಡೆಯಾಂಡು. ಸರ್ವೋತ್ತಮ ಶೆಟ್ಟಿ ಪಾತಿರ್ದು ಪಟ್ಲ ಟ್ರಸ್ಟ್ ಫೌಂಡೇಶನ್ದ ಮರ್ಯಾದಿ ಗುರುಕಾರ್ಯರು ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾಣ ಪ್ರಧಾನ ಸಂಚಾಲಕಿರು ಹರೀಶ್ ಶೆಟ್ಟಿ ಐಕಳ ಮಾತಾ ನಲ್ಪ ಕಟಕುಲಿನ ಪದಾಧಿಕಾರಿಗಳು ಪಾಲ್ದಿತ್ತನ್ವಿರಂದು ಪಂಡಿರು. ಯುಎಇ ಯಕ್ಷಗಾನ ಅಭ್ಯಾಸ ಕೇಂದ್ರದ ಗುರುಕುಲು ಶೇಖರ ಡಿ ಶೆಟ್ಟಿಗಾರ್ ಕಿನಿಗೋಳಿ ಕನ್ನಡ ತುಳು ಸಿನಿಮಾ ತಯಾರ ಮಲ್ಪನ ಹರೀಶ್ ಶೇರಿಗಾರ್ ಫಟ್ಲ ಫೌಂಡೇಶನ್ ಯುಎಇ ಮರ್ಯಾದಿ ಗುರುಕಾರ್ಯರು ಪುತ್ತಿಗೆ ವಾಸುದೇವ್ ಭಟ್ ಭೀಮಾ ಜುವೆಲರಿದ ದುಬೈ ನಾಗರಾಜ್ ರಾವ್ ಕಲಾತ್ಮಕ ನಿರ್ದೇಶಕರು ಬಿಕೆ ಗಣೇಶ್ ರೈ ಬ್ರಾಹ್ಮಣ ಸಮಾಜದ ಯುಎಇದ ಸುಧಾಕರ್ ರಾವ್ ಪೀಜಾವರ ಬಿಲ್ಲವಾಸ್ ದುಬೈದ ಮನೋಹರ್ ತೋನ್ಸೆ ಇಂಚ ಬೇತೆ ಬೇತೆ ಕ್ಷೇತ್ರ ವಲಯದ ನಾಯಕಿರು ಕಲಾವಿದರು ಉದ್ಯಮಿಗಳು ಪಾಲ್ದಿತ್ತುಂಡಿರು. ರಾಜೇಶ್ ಕುತ್ತಾರ್ ಕಾರ್ಯಕ್ರಮ ಸುಧಾರ್ಥ ಕೊರಿಯರು. ಗಿರೀಶ್ ನಾರಾಯಣ್ ಸೊಲ್ಮೆ ಸಂದಾಯರು. ಧರ್ಮ ದೈವ ಕೈಪತ್ತದ ನಡಪಾಂಡ ಮಾತ್ರ ಪುಣ್ಯ ಕಾರ್ಯ ಆಪುಂಡು. ಸಂಸ್ಕೃತಿ ಸಂಸ್ಕಾರ ಧರ್ಮ ಶ್ರದ್ಧೆ ತೋಡುಂದಾಂಡ ಹೊರನಾಡುಗು ಬರುಡುಂದು ವಿದ್ವಾಂಸರು ಡಾಕ್ಟರ್ ಅರುಳು ಮಲ್ಲಿಗೆ ಪಾರ್ಥಸಾರಥಿ ಪಂತೆರು. ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನುಡು ಐನ್ನೇ ದಿನದ ಧಾರ್ಮಿಕ ಸಭೆಟ್ಟು ಆರು ಉಪನ್ಯಾಸ ಕುರಿಯರು. ಚಿಕ್ಕಮಗಳೂರು ಜಿಲ್ಲೆ ಹೊರನಾಡದ ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನುಡು ಪೀರ ಪ್ರತಿಷ್ಠೆ ಸ್ವರ್ಣ ಮಹೋತ್ಸವ ಕುಂಭಾಭಿಷೇಕ ರಥೋತ್ಸವದ ಧಾರ್ಮಿಕ ಕಾರ್ಯಗಳು ನಡೆತಂದಿತ್ತದು. ಐನೇ ದಿನ ಉದಾರ ಸುಬ್ರಹ್ಮಣ್ಯ ಮಠದ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಇತದು. ಶ್ರೀ ಆಂಜನೇಯ ಸ್ವಾಮಿ ಸನ್ನಿಧಿಡು ಶ್ರೀ ರುದ್ರ ಹೋಮದ ಪೂರ್ಣಾಹುತಿ ಮಲ್ತದು ಕುಂಭಾಭಿಷೇಕ ನಡಪಾಯಿರು. ಊರು ಪರವೂರ ಭಕ್ತರು ಧರ್ಮಕರ್ತರು ಭೀಮೇಶ್ವರ ಜಿ ಜೋಶಿ ಬೊಕ್ಕ ರಾಜಲಕ್ಷ್ಮಿ ಬಿ ಜೋಶಿ ಬೊಕ್ಕ ಆಡಳಿತ ಮಂಡಳಿ ಸದಸ್ಯರು ಈ ಪುರ್ತುಡು ಒಟ್ಟಿಗಿತ್ತರು. ಸಭಾಲೇಸಿಡ ಗಿರಿಜಾ ಶಂಕರ ಜೋಶಿ ಇದ್ಕೊಂದು ರಾಜಗೋಪಾಲ ಜೋಶಿ ಸುರುತ ಪಾತ್ರ ಪಂಡಿರು. ವಿದ್ವಾಂಸರು ವಿಷ್ಣು ಸಹಸ್ರನಾಮದ ಬಗಿಟ್ಟು ಮಾಮಲ್ಲ ಗ್ರಂಥ ಬರೆಯಿನ ಡಾಕ್ಟರ್ ಅರುಳು ಮಲ್ಲಿಗೆ ಪಾರ್ಥ ಸಾರಥಿ ತುಡರ್ ಬಲ್ಪ ಪೊತ್ತಾದ ಸಭಾಲೇಸು ಉದಿಪನ ಮಲ್ತರು. ಡಾಕ್ಟರ್ ಅರುಳು ಮಲ್ಲಿಗೆ ಪಾರ್ಥ ಸಾರಥಿ ಧಾರ್ಮಿಕ ಉಪನ್ಯಾಸ ಕೊರ್ದು ಸರ್ಕಾರ ವಿಶ್ವವಿದ್ಯಾನಿಲಯ ವೈಡ್ಲಾ ಈ ಪುಣ್ಯ ಕಾರ್ಯ ಆಪುಜಿ ಧರ್ಮ ದೈವ ಕೈಪತ್ತದು ನಡಪಾಂಡ ಮಾತ್ರ ಒಂದು ಆಪುಂಡು ಅವು ಭೀಮೇಶ್ವರ ಜೋಶಿ ಕೈಟ ಆತಂಡು. ಸಂಸ್ಕೃತಿ ಸಂಸ್ಕಾರ ಧರ್ಮ ಶ್ರದ್ಧೆ ತುಗೋಡುಂದಾಂಡ ಇಡಿಗೆ ಬರಡು ಜೋಕ್ಲಿಗು ಲೋಕಮಟ್ಟದ ಸಂಸ್ಕಾರ ಶಿಬಿರ ನಡಪಾರಿ ಕ್ಷೇತ್ರ ಕೇಂದ್ರ ಆದುಂಡು ಅಂತ ಪಂಡಿನ ಆರು ವಿಷ್ಣು ಸಹಸ್ರನಾಮದ ಬಗ್ಗೆ ಉಪನ್ಯಾಸ ಕುರಿಯರು. ನುಡಿ ಪುಷ್ಪಗಳನ್ನ ಅನ್ನಪೂರ್ಣೇಶ್ವರಿಯ ಪಾದಪದ್ಮಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಅನೇಕ ವರ್ಷಗಳ ಹಿಂದೆ ಬಂದಿದ್ದೆ ಇಲ್ಲಿ, ಆಗ ಹೇಗಿತ್ತು ಈಗ ಹೇಗಿದೆ ನಂಬಕ್ಕೆ ಆಶ್ಚರ್ಯವಾಗಿ ಅನ್ಬಿಲೀವಬಲ್. ನಿಬ್ಬೆರೆಗಾಗತಕ್ಕಂಥ ಅದ್ಭುತವಾಗಿರತಕ್ಕಂಥ ಅಭ್ಯುದಯವನ್ನು ಅಭಿವೃದ್ಧಿಯನ್ನು ಪ್ರಗತಿಯನ್ನು ಸಾಧನೆಯನ್ನು ಸಾಹಸಿಗಳಾಗಿರತಕ್ಕಂಥ ಭೀಮೇಶ್ವರ ಜೋಶಿ ಅವರು ಮಾಡಿದ್ದಾರೆ. ಇದು ಸರ್ಕಾರಗಳು ಯೂನಿವರ್ಸಿಟಿಗಳು ಅಕಾಡೆಮಿಗಳು ದೊಡ್ಡ ಶ್ರೀಮಂತರು ಧೀಮಂತರು ಗುಣವಂತರು ಹಣವಂತರು ಯಾರಿದ್ಲೂ ಆಗಲ್ಲ. ದೈವ ಧರ್ಮ ಹಿಂದೆ ನಿಂತು ದೇವಿನೇ ಕೈ ಹಿಡಿದು ನಡೆಸಿದ್ರೆ ಮಾತ್ರ ಇಂಥ ಸಾಧನೆ ಆಗತ್ತೆ. ಭೀಮೇಶ್ವರ ಜಿ ಜೋಶಿ ಗುರುಕಾರ್ಮಿಡು ಕ್ಷೇತ್ರದ ಸೇವಾ ಸಾಧಕರಿಗೆ ತಮ್ಮನದ ಮರ್ಯಾದೆ ಮಲ್ತಿರು. ಕಳಸದ ಕಾಫಿ ಬುಡೆಗಾರರು ಸಂದೀಪ್ ದೊಡಗಳಿ
ಕಾವೇರಿ ಮೆಮೋರಿಯಲ್ ಆಸ್ಪತ್ರೆಯ ಕಳಸದ ಡಾಕ್ಟರ್ ವಿಕ್ರಮ್ ಪ್ರಭು ಪಾಲ್ದಿತ್ತುಂಡಿರು. ಎಐಸಿಸಿ ಗುರುಕಾರ್ಯರು ಮಲ್ಲಿಕಾರ್ಜುನ ಖರ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯರೇನು ವಿಷತ ಸರ್ಪೆಂದು ಪಂಡಿನಾರಿನ ಪಾತ್ರ ಆಜರೆ ಕೋಟಿ ಕನ್ನಡಿಗೆರೆ ಮಲ್ತಿನ ಅಪಮಾನ ಅಂದು ಬಿಜೆಪಿ ಮಾಹಿತಿದಾರರು ಗಣೇಶ್ ಕಾರ್ನಿಕ್ ಸುದ್ದಿಗುಟ್ಟೋಡು ಪಂತೆರು. ಬಿಜೆಪಿ ಮಾಹಿತಿದಾರರು ಬೊಕ್ಕ ದುಂಬದ ವಿಧಾನ ಪರಿಷತ್ ಸದಸ್ಯರು ಗಣೇಶ್ ಕಾರ್ಣಿಕ್ ಶುಕ್ರವಾರ ಕುಡ್ಲಾಟ ಸುದ್ದಿ ಕೊಟ್ಟು ಪಾತಿರ್ದು ಇಂಚಿಪದ ದಿನಕ್ಕಳು ಪ್ರಧಾನಮಂತ್ರಿ ನರೇಂದ್ರ ಮೋದಿಯರೇನು ಭಾರಿ ಹಾಳು ಶಬ್ದಲಿಡ ನಿರ್ಪುಣೇಕು ವಿರೋಧ ಮಲ್ಪು ಅಂತ ಪಂಡಿರು. ರಾಜಕೀಯಡು ದೂರುನ ಆರೋಪ ಎದುರು ಆರೋಪ ಇತ್ತಿನವೆ. ಅಂಚ ಪಂಡದವರು ವ್ಯಕ್ತಿನ ಭಾರಿ ಹಾಳು ಸೇರಿಸಾದ ಕುಚ್ಚನ ಮಲ್ಪನ ಏತ ಸರಿಯಿಂದ ಅರ್ಕೆಂಡಿರು. ಪ್ರಧಾನಿಯರೇನು ಭಾರಿ ಪ್ರೀತಿ ಮಲ್ಪನ ದೇಶದ ಜನಕ್ರೀಡು ಕರ್ನಾಟಕದ ಜನ ಹೆಚ್ಚೌಲ್ಯರು ಅಂಡ ಎಐಸಿಸಿ ಗುರುಕಾರ್ಯರು ಮಲ್ಲಿಕಾರ್ಜುನ ಖರ್ಗೆ ವಿಷತ ಸರ್ಪೆಂದು ಪಂಡಿನಾರಿನ ಪಾತ್ರ ಆಜರಕೋಟಿ ಕನ್ನಡಿಗರಿಗೂ ಮಲ್ತಿನ ಅಪಮಾನ ಆದುಂಡು. ಅರೆಗು ನನ್ನಾಂಡಲ ದೇವರು ಎಡ್ಡ ಬುದ್ಧಿ ಕೊರಡುಂದು ಗಣೇಶ್ ಕಾರ್ಣಿ ಪಂಡಿರು. ಪ್ರಧಾನಮಂತ್ರಿಗಳನ್ನ ಅತ್ಯಂತ ಹೆಚ್ಚು ಪ್ರೀತಿ ಮಾಡುವಂತ ಕನ್ನಡ ನಾಡಿನ ಜನತೆಯ ಮುಂದೆ ಇವತ್ತು ಕಾಂಗ್ರೆಸ್ ಪಕ್ಷದ ರಾಷ್ಟ್ರದ ಅಧ್ಯಕ್ಷರು ಸನ್ಮಾನ್ಯ ಪ್ರಧಾನಮಂತ್ರಿಗಳನ್ನು ವಿಶ್ವದ ಹಾವು ಅಂತ ಹೇಳಿ ಕರೆದಿರುವಂಥದ್ದು 6.5 ಕೋಟಿ ಕನ್ನಡ ನಾಡಿನ ಜನತೆಗೆ ಮಾಡಿದ ಅವಮಾನ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನಾನು. ಇನ್ನಾದರೂ ದೇವರು ಅವರಿಗೆ ಒಳ್ಳೆ ಬುದ್ಧಿ ಕೊಡಲಿ. ರಾಜಕೀಯ ಚರ್ಚೆಯ ಮಟ್ಟವನ್ನು ಈ ರೀತಿ ಕನಿಷ್ಠ ಮಟ್ಟಕ್ಕೆ ಕೆಳಿಸುವಂಥ ಅವರ ಪ್ರಯತ್ನಕ್ಕೆ ಒಂದು ತಿಲಾಂಜಲಿ ಹಾಡಲಿ. 5-6 ದಶಕಗಳ ಕಾಲ ಈ ದೇಶವನ್ನು ಆಳಿದ ಅನುಭವ ಇರುವಂಥ ಕಾಂಗ್ರೆಸ್ ಪಕ್ಷ ನಾಡಿನ ಜನತೆಯಿಂದ ತಿರಸ್ಕೃತಗೊಂಡಿದೆ. ಇನ್ನಾದರೂ ಒಳ್ಳೆ ಬುದ್ಧಿ ಬರಲಿ. ಸಲಿಂಗ ಮದುಮೆಗೂ ಮಾನದಿಗೆ ಕೊರಿಯರೆ ಬಲ್ಲಿ ಸುಪ್ರೀಂ ಕೋರ್ಟ್ ಸಮಾನ ಲಿಂಗದ ಕುಲ ಮದುಮೆ ಅವನ್ನೇಕ ಒಪ್ಪಿಗೆ ಕೊರಿಯರೆ ಯೋಚನೆ ಮಲ್ತಿ ನೀಡಿದವರ ನಾಗರಿಕ ಸಮಾಜಕ್ಕೂ ಬೇನೆ ಆತನಂದು ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಪಂತೆರು. ಸಲಿಂಗ ಮದುಮೆಗೂ ಮಾನದಿಗೆ ಕೊರಿಯರೆ ಬಲ್ಲಿ ಸುಪ್ರೀಂ ಕೋರ್ಟ್ ಸಮಾನ ಲಿಂಗದ ಕುಲು ಮದುಮೆ ಆವನ್ನಿಕ್ಕು ಒಪ್ಪಿಗೆ ಕೊರಿಯರೆ ಯೋಚನೆ ಮಲ್ತಿ ನೀಡಿದವರ ನಾಗರಿಕ ಸಮಾಜಕ್ಕೂ ಬೇನೆ ಆತನಂದು ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಪಂತೆರು. ಭಾರತಡು ಮದುಮೆದ ಬದುಕಿಗೂ ವಿಶೇಷ ಮಹತ್ವ ಉಂಡು. ಬೇತ ಬೇತ ಧರ್ಮ ಜಾತಿ ಒತ್ತು ಜಾತಿಲುಪ್ಪನ ಭಾರತಡು ಶತಮಾನು ಹಿಡಿದು ಆಣು ಪೊಣ್ಣು ಮದುಮೆ ಆಪಣೆಯನ್ನು ಮಾತ್ರ ಗುರುತ ಮಲ್ತದಂಡು. ಆಣು ಆಣು ಬೊಕ್ಕ ಪೊಣ್ಣು ಪೊಣ್ಣನು ಮದುಮೆ ಆಪನವು ನಮ್ಮ ಸಂಸ್ಕೃತಿ ಬೊಕ್ಕ ನಾಗರಿಕತೆ ಮಲ್ಲ ಬಿಟ್ಟು ಸುಪ್ರೀಂ ಕೋರ್ಟ್ ಈ ಬಗ್ಗೆ ಭಾರಿ ಚಿಂತನೆ ತುಲಿಪು ನಡಪಾದು. ಸಲಿಂಗ ಮದುಮೆಗೂ ಕಾನೂನುದ ಮಾನದಿಗೆ ಕೊರ್ಪನ ಬಗ್ಗೆ ಪಿರ ಪಿಂದನುಡೊಂದು ರಾಜಶೇಖರಾನಂದ ಸ್ವಾಮೀಜಿ ಭಿನ್ನಾಯ್ತಂದಿರು. ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಸಲಿಂಗ ವಿವಾಹಕ್ಕೆ ಮಾನ್ಯತೆ ನೀಡಲು ಹೊರಟಿರುವುದು ಸರಿಯಲ್ಲ. ಸುಪ್ರೀಂ ಕೋರ್ಟ್ ಆತುರದಿಂದ ಸಲಿಂಗ ವಿವಾಹಕ್ಕೆ ಪ್ರಾತಿನಿಧ್ಯ ಕೊಡಲು ಯೋಚಿಸಿರುವುದು ಇಡೀ ನಾಗರಿಕ ಸಮಾಜಕ್ಕೆ ನೋವಾಗಿದೆ. ಇಂತಹ ವಿವಾಹಗಳಿಗೆ ಅವಕಾಶ ನೀಡಿದರೆ ದತ್ತು ನಿಯಮಗಳು, ಉತ್ತರಾಧಿಕಾರ ನಿಯಮಗಳು, ವಿಚ್ಛೇದನ ನಿಯಮಗಳು ಮತ್ತು ತಮ್ಮನ್ನು ಲೈಂಗಿಕ ಅಲ್ಪಸಂಖ್ಯಾತರೆಂದು ಘೋಷಿಸುವ ವಿವಿಧ ರೀತಿಯ ಮೀಸಲಾತಿಯನ್ನು ಕೋರಬಹುದು. ಇದು ಅಂತ್ಯವಿಲ್ಲದ ವಿವಾದಗಳಿಗೆ ಕಾರಣವಾಗಿ ಮುಂದೆ ಮಾನ್ಯ ಸುಪ್ರೀಂ ಕೋರ್ಟ್ಗೆ ಇದು ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಬಹುದು ಎನ್ನುವುದನ್ನು ನಾವು ಗಮನಕ್ಕೆ ತರ್ತಾ ಇದ್ದೇವೆ. ಸನ್ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಈ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡಿ ಯಾವುದೇ ಕಾರಣಕ್ಕೆ ಭಾರತದ ನಾಗರಿಕತೆ ಮತ್ತು ಭವ್ಯ ಭಾರತದ ಪ್ರಾಚೀನವಾಗಿರತಕ್ಕಂತಹ ಸಂಸ್ಕೃತಿಯ ನಾಶಕ್ಕೆ ಹೊರಟ ರೂಪವನ್ನು ತರುವುದು ಅದು ಸುತರಾಂ ಸರಿಯಲ್ಲ ಎನ್ನುವುದನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಈ ಮೂಲಕವಾಗಿ ಅವಗಾಹನೆಗೆ ತರ್ತೇವೆ. ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ಒಂದು ವೇಳೆ ಅಂತಹ ಸನ್ನಿವೇಶ ಬಂದರೆ ನಾಳೆ ಎಲ್ಲ ದೇಶವ್ಯಾಪಿ ಸಾಧು ಸಂತರು ಅಥವಾ ದೇಶವ್ಯಾಪಿ ಭಾರತದ ನಾಗರಿಕರು ಮಾರ್ಗದಲ್ಲಿ ಬಂದು ಹೋರಾಟ ಮಾಡುವಂತಹ ಒಂದು ದುಸ್ಥಿತಿ ನಿರ್ಮಾಣ ಆಗಬಹುದು. ಅಂತಹ ದುಸ್ಥಿತಿಯನ್ನು ಯಾವುದೇ ಕಾರಣಕ್ಕೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ತರುವುದಿಲ್ಲ ಎನ್ನುವ ಒಂದು ವಿಶ್ವಾಸದಿಂದ ಈ ವಿಷಯವನ್ನು ಪುನರಪಿ ನಾವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನಗಾಣಿಸುವಲ್ಲಿ ನಾವು ಇದನ್ನು ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಇದನ್ನು ನಾವು ಮುಂದೆ ಕೊಂಡು ಹೋಗುವ ಪ್ರಯತ್ನ ಮಾಡ್ತೇವೆ. ಬಿರುವಿರ ಕುಡ್ಲಾ ಉಡುಪಿ ಘಟಕದ ನಿಲಿಟ್ಟು ಶಕ್ತಿದಾಂದಿನ ಕ್ಲೆಗ ಇಲ್ಲು ಕಟ್ಟದ ಕೊರ್ಪುನ ಉದ್ದೇಶಗಳು ಏಪ್ರಿಲ್ 30ಕ್ಕ ಐತಾರ ಗಿಜ್ಜಗಿರಿ ಕ್ಷೇತ್ರ ಮಹಾತ್ಮೆ ಆಟ ಅಟ್ಟಣೆ ಮಲ್ತದಿರು. ಶ್ರೀ ಆದಿ ಧೂಮಾವತಿ ಶ್ರೀ ದೇಯಿ ಬೈದಿದಿ ಕೃಪಾ ಪೋಷಿತ ಯಕ್ಷಗಾನ ಮಂಡಳಿ ಗಿಜ್ಜಗಿರಿ ಮೊಕ್ಕಲು ಆನಿ ರಾತ್ರಿ 7 ಗಂಟೆಗೆ ಓಡಿಪುದ ಬೀಡಿನ ಗುಡ್ಡೆ ಮೈದಾನಡು ಈ ಪ್ರಸಂಗನು ಗೊಬ್ಬುದು ತೋಜಾವಿರು. ಹೆಚ್ಚಿನ ಜನ ಆಟದ ಅಭಿಮಾನಿರು ಗಿಜ್ಜಗಿರಿ ಮೂಲಸ್ಥಾನ ಗರುಡಿದ ಭಕ್ತರು ಪಾಲ್ದಿತ ನುಡೊಂದು ಬಿರುವಿರೆ ಕುಡ್ಲಾ ಉಡುಪಿ ಘಟಕದ ಪದಾಧಿಕಾರಿಗಳು ಕೇನೊಂದಿರು. ಇಡಗ ಇನಿತ ನಮ್ಮ ಕುಡ್ಲಾ ತುಳು ವಾರ್ತೆಲು ಮುಗಿಂಡು ನನೆಯಲ್ಲಿ ಪುರ್ತುಗು ನಮ್ಮ ಕುಡ್ಲಾ ತುಳು ವಾರ್ತೆಲು ಸೊಲ್ಮೇರು.